ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್. ನಾನು ರಕ್ಷತ್ ಶೆಟ್ಟಿ. ಲೋಕಸಭಾ ಎಲೆಕ್ಷನ್ಗೆ ದಿನಗಳು ಹತ್ತಿರವಾಗ್ತಾ ಇದೆ. ಒಂದು ಕಡೆ ಎನ್ ಡಿ ಎ ಮೈತ್ರಿಕೂಟ ಅಥವಾ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ನಾವು ಗೆಲುವು ಸಾಧಿಸ್ತೀವಿ ಅನ್ನೋ ವಿಶ್ವಾಸದಲ್ಲಿದೆ. ಒಂದಿಷ್ಟು ಸರ್ವೆಗಳು ಬಂದಿರೋದು ಅವರ ವಿಶ್ವಾಸಕ್ಕೆ ಕಾರಣ ಆಗ್ತಾ ಇದೆ. ಈ ಬಾರಿಯೂ ಕೂಡ 300+ ಸೀಟನ್ನು ನಾವು ಗೆಲ್ಲೋದು ಖಚಿತ ಅನ್ನೋದು ಎನ್ ಡಿ ಎ ಮೈತ್ರಿಕೂಟದ ವಿಶ್ವಾಸ. ಎನ್ ಡಿ ಎ ಗೆಲುವಿಗೆ ಬ್ರೇಕ್ ಹಾಕಬೇಕು ಅಂತ ಇಂಡಿಯಾ ಅನ್ನುವಂಥ ಮೈತ್ರಿಕೂಟವನ್ನು ಏನ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ ನೇತೃತ್ವದ ಅಂತ ಹೇಳೋದಕ್ಕಿಂತ ಕಾಂಗ್ರೆಸ್ಸೂ ಇರುವಂಥ ಮೈತ್ರಿಕೂಟ. ಸೊ ಇಂಡಿಯಾ ಮೈತ್ರಿಕೂಟವು ಕೂಡ ನರೇಂದ್ರ ಮೋದಿಯವರನ್ನು ಈ ಬಾರಿ ಗೆಲ್ಲೋದಕ್ಕೆ ಬಿಡಬಾರ್ದು ಅನ್ನೋ ಪ್ರಯತ್ನಕ್ಕೆ ಕೈ ಹಾಕಿದೆ. ಮೂರ್ನಾಲ್ಕು ಮೀಟಿಂಗ್ಗಳಾಗಿದೆ. ನಿನ್ನೆ ನಾಲ್ಕನೆಯ ಮೀಟಿಂಗು ಇಂಡಿಯಾ ಮೈತ್ರಿಕೂಟಕ್ಕೆ ಸಂಬಂಧಿಸಿದಂತೆ ನಡೆದಿದೆ. ಆ ಮೀಟಿಂಗ್ನಲ್ಲಿ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ, ಒಂದಿಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕ್ಕೊಂಡಿದ್ದಾರೆ. ಆ ರಾಜಕೀಯ ಲೆಕ್ಕಾಚಾರಗಳು, ಆ ನಿರ್ಧಾರಗಳು ನರೇಂದ್ರ ಮೋದಿಯವರನ್ನು ಕಟ್ಟಿಹಾಕೋದಕ್ಕೆ ಅಥವಾ ನರೇಂದ್ರ ಮೋದಿಯವರ ಅಶ್ವಮೇಧ ಯಾಗದ ಕುದುರೆಯನ್ನು ಕಟ್ಟಿಹಾಕೋದಕ್ಕೆ ಇಂಡಿಯಾ ಮೈತ್ರಿಕೂಟಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಏನು ನಿರ್ಧಾರಗಳನ್ನು ತೆಗೆದುಕೊಂಡ್ರು, ಆ ನಿರ್ಧಾರಗಳ ಎಫೆಕ್ಟ್ ಏನು ಮತ್ತು ಆ ನಿರ್ಧಾರಗಳ ಪರಿಣಾಮ ಏನು ಆಗಬಹುದು, ಇದೆಲ್ಲದರ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದರೆ ಅದಕ್ಕಿಂತ ಮೊದಲು ಮೋದಿ ಅಬ್ಬರಕ್ಕೆ ಬ್ರೇಕ್ ಹಾಕೋದಕ್ಕೆ ವಿಪಕ್ಷಗಳು ಶತ ಪ್ರಯತ್ನವನ್ನು ಮಾಡ್ತಾ ಇದೆ. ಇಂಡಿಯಾ ಮೈತ್ರಿಕೂಟದ ನಾಲ್ಕನೆಯ ಸಭೆ ನಿನ್ನೆಯಾಗಿದೆ. ಆ ಸಭೆಯಲ್ಲಿ ಪಿ ಎಂ ಅಭ್ಯರ್ಥಿಯ ಬಗ್ಗೆ ಚರ್ಚೆಯೂ ಆಗಿದೆ. ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆಯವರ ಪರವಾಗಿ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಮತ್ತು ದೆಹಲಿಯ ಕೇಜ್ರಿವಾಲ್ ಬ್ಯಾಟಿಂಗ್ ಮಾಡಿದ್ದಾರೆ. ಖರ್ಗೆ ಪ್ರಧಾನಮಂತ್ರಿ ಅಭ್ಯರ್ಥಿಯಾದರೆ ನಮ್ಮ ಮೈತ್ರಿಕೂಟಕ್ಕೆ ಅನುಕೂಲ ಆಗತ್ತೆ ಅನ್ನೋದು ಅವರ ವಾದ. ಈ ಬೆನ್ನಿಗೆ ಮೋದಿ ವರ್ಸಸ್ ಖರ್ಗೆ ಯುದ್ಧಕ್ಕೆ ಅಖಾಡ ಸಿದ್ಧವಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಖರ್ಗೆ ಆಯ್ಕೆಯ ಹಿಂದೆ ಇಂಡಿಯಾ ಒಕ್ಕೂಟದ ಮಾಸ್ಟರ್ ಪ್ಲಾನ್ ಏನು ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಮತಾ ಬ್ಯಾನರ್ಜಿ ಮತ್ತು ಅರವಿಂದ್ ಕೇಜ್ರಿವಾಲ್ ಪ್ರಸ್ತಾಪಿಸ್ತಾ ಇದ್ದಾರೆ, ಸೂಚಿಸ್ತಾ ಇದ್ದಾರೆ? ಇಂಡಿಯಾ ಮೈತ್ರಿಕೂಟದ ಪ್ಲಾನ್ ಏನು? ನರೇಂದ್ರ ಮೋದಿ ವರ್ಸಸ್ ಮಲ್ಲಿಕಾರ್ಜುನ ಖರ್ಗೆ ಅಂತ ಬಂದರೆ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಏನಾಗುತ್ತೆ, ಇದೆಲ್ಲದರ ಡೀಟೇಲ್ ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಮಲ್ಲಿಕಾರ್ಜುನ ಖರ್ಗೆ ಅವರು ನಿನ್ನೆ ಮಾತನಾಡಿದರು ಈ ಸಭೆಯಾದ ನಂತರ, ನೀವು ಪ್ರಧಾನಮಂತ್ರಿ ಅಭ್ಯರ್ಥಿಯಂತೆ ಹೌದಾ ಅಂತ ಪ್ರಶ್ನೆ ಕೇಳಿದಾಗ ಅವರು ಉತ್ತರ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಮಾತನಾಡಿದ್ದನ್ನು ನೋಡೋಣ. ಹಮ್ಮನೆ ಪೈಲೆ ಸಭಿ ಲೋಕ ಜೀತ್ ಕೆ ಆನಾ ಹೈ, ಜೀತ್ ಕೆ ಲಿಯೆ ಕ್ಯಾ ಕರ್ನಾ ಉಸ್ಕೆ ಬಾರೆ ಮೇ ಹಮ್ ಸೋಚೆ, ಕೌನ್ ಪ್ರೈಮ್ ಮಿನಿಸ್ಟರ್ ಬನ್ನಾ ಯೇ ಬಾದ್ ಮೇ ಕಿ ಬಾತ್ ಹೈ, ಎಂ ಪೀಸ್ ಅಗರ್ ನಹೀ ಹೈ ತೋ ಪ್ರೈಮ್ ಮಿನಿಸ್ಟರ್ ಕಿ ಬಾತ್ ಕರ್ಕೆ ಕ್ಯಾ ಫಾಯ್ದಾ ಹೈ, ತೋ ಇಸಿಲಿಯೆ ಹಮ್ ಪೈಲೆ ಅಪ್ನಿ ಸಂಖ್ಯಾ ಬಡಾನೆ ಕೆ ಲಿಯೆ ಏಕ್ ಹೋಕರ್ ಸಭಿ ಲೋಕ ಲಡ್ಕೆ ಹಮ್ ಮೆಜಾರಿಟಿ ಲಾನೆ ಕಿ ಕೋಶಿಶ್ ಕರೆಂಗೆ. ಮಲ್ಲಿಕಾರ್ಜುನ ಖರ್ಗೆಯವರು ಮಾತನಾಡಿದರು. ಅವರು ಹೇಳ್ತಾ ಇರೋದು ಇಷ್ಟೇ, ಮೊದಲು ಗೆಲ್ಲಬೇಕು, ಗೆದ್ದಂತರ ಪ್ರಧಾನಿಯ ವಿಚಾರ ಅಂತ. ಆದರೆ ಸಭೆಯಲ್ಲಿ ಚರ್ಚೆಯಾಗಿದೆ ಅನ್ನೋದು ಅಧಿಕೃತ. ಆ ಸಭೆಯಲ್ಲಿ ಭಾಗಿಯಾದಂಥ ಮತ್ತೊಂದಿಬ್ಬರು ಹೊರಗೆ ಬಂದು ಮಾತನಾಡೋ ಸಂದರ್ಭದಲ್ಲಿ ಈ ಮಾಹಿತಿಯನ್ನು ಮಾಧ್ಯಮಗಳಿಗೆ ಕೊಟ್ಟಿದ್ದಾರೆ. ಚರ್ಚೆಯಾಗಿದೆ, ಮಲ್ಲಿಕಾರ್ಜುನ ಖರ್ಗೆಯವರ ಹೆಸರು ಪ್ರಸ್ತಾಪ ಆಗಿದೆ ಪ್ರಧಾನಮಂತ್ರಿ ಅಭ್ಯರ್ಥಿ ಸ್ಥಾನಕ್ಕೆ ಅನ್ನೋದು. 272+ ಇಷ್ಟು ಕ್ಷೇತ್ರಗಳನ್ನು ಗೆದ್ದರಷ್ಟೇ ಪ್ರಧಾನಮಂತ್ರಿ ಆಗೋದಕ್ಕೆ ಸಾಧ್ಯ. ಆದರೆ ಮಲ್ಲಿಕಾರ್ಜುನ ಖರ್ಗೆಯವರ ಆದ್ಯತೆಯ ಬಗ್ಗೆ ಅವರು ಹೇಳಿದ್ದಾರೆ, ಗೆಲ್ಲಬೇಕು, ಗೆಲ್ಲೋದಷ್ಟೇ ನಮ್ಮ ಆದ್ಯತೆ ಅಂತ ಅವರು ಹೇಳಿಕೊಳ್ತಾ ಇದ್ದಾರೆ. ಹಂಗಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅಥವಾ ಮಲ್ಲಿಕಾರ್ಜುನ ಖರ್ಗೆಯವರ ಹೆಸರು ಪ್ರಸ್ತಾಪ ಆಗೋದಕ್ಕೆ ಏನು ಕಾರಣ? ಸೊ ಇದರ ಬಗ್ಗೆ ಒಂದಿಷ್ಟು ಸ್ಪಷ್ಟತೆಯನ್ನು ನಿಮ್ಮ ಮುಂದೆ ಇಡಬೇಕಾಗತ್ತೆ. ಏನದು ಮಲ್ಲಿಕಾರ್ಜುನ ಖರ್ಗೆಯವರ ವ್ಯಕ್ತಿತ್ವಕ್ಕೆ ಇರುವಂಥ ಹೈಲೈಟ್ಸ್ ಏನು? ಅದು ಯಾವುದು ಅಂತಂದರೆ, ಒಂದು ಸೈದ್ಧಾಂತಿಕ ಬದ್ಧತೆ, ಮತ್ತೊಂದು ಸೈದ್ಧಾಂತಿಕ ಸ್ಪಷ್ಟತೆ. ಬಹಳಷ್ಟು ನಾಯಕರಲ್ಲಿ ಸೈದ್ಧಾಂತಿಕ ಸ್ಪಷ್ಟತೆ ಇರುತ್ತೆ, ಬದ್ಧತೆ ಇರೋದಿಲ್ಲ. ಇನ್ನು ಕೆಲವರಿಗೆ ಬದ್ಧತೆ ಇರುತ್ತೆ, ಸ್ಪಷ್ಟತೆ ಇರೋದಿಲ್ಲ. ಆದರೆ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಎರಡೂ ಇದೆ. ಪಕ್ಷದ ಬಗ್ಗೆ ಬದ್ಧತೆ ಇದೆ, ಜೊತೆಗೆ ತನ್ನ ವಿಚಾರಧಾರೆಯ ಬಗ್ಗೆ ಸ್ಪಷ್ಟತೆ ಇದೆ. ಇದು ಅವರ ವ್ಯಕ್ತಿತ್ವದ ಹೈಲೈಟ್ಸು. ಎರಡನೆಯದ್ದು ಉತ್ತಮ ಸಂಸದೀಯ ಪಟು.
ವಿಪಕ್ಷ ನಾಯಕರಾಗಿಯೂ ಕೂಡ ತಮ್ಮ ಕೆಲಸ ಏನಿತ್ತು ಅದನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದಂಥ ಹೆಗ್ಗಳಿಕೆ ಮಲ್ಲಿಕಾರ್ಜುನ ಖರ್ಗೆ ಅವರದು. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಮಲ್ಲಿಕಾರ್ಜುನ ಖರ್ಗೆಯವರ ರಾಜಕೀಯ ಜೀವನ ನಾವು ನೋಡ್ತಾ ಹೋದರೆ ಮಿತ್ರ ಪಕ್ಷಗಳ ವಿಶ್ವಾಸ ಮತ್ತು ಮಿತ್ರ ಪಕ್ಷಗಳ ಜೊತೆಗೆ ಸಮನ್ವಯತೆ, ಈ ಸಾಮರ್ಥ್ಯ ಮಲ್ಲಿಕಾರ್ಜುನ ಖರ್ಗೆಯವರಿಗಿದೆ. ನಿಮಗೆ ಒಂದು ಪಕ್ಷವನ್ನಾದರೆ ನಿಭಾಯಿಸಬಹುದು, ಅದರಲ್ಲೂ ಸವಾಲುಗಳಿದ್ದಾವೆ. ಆದರೆ ಈ ಮೈತ್ರಿಕೂಟ ಇದೆಯಲ್ಲ, ಇಂಡಿಯಾ ಮೈತ್ರಿಕೂಟ, 28 ಪಕ್ಷಗಳಿದ್ದಾವೆ. ಈ 28 ಪಕ್ಷಗಳ ವಿಶ್ವಾಸವನ್ನು ಗಳಿಸಬೇಕು, 28 ಪಕ್ಷಗಳ ಜೊತೆಗೆ ಸಮನ್ವಯತೆ ಸಾಧಿಸಬೇಕು. ಇದಕ್ಕೆ ಅದರದ್ದೇ ಆದಂಥ ಸಾಮರ್ಥ್ಯ ಇರಬೇಕಾಗತ್ತೆ. ಆ ಸಾಮರ್ಥ್ಯ ಮಲ್ಲಿಕಾರ್ಜುನ ಖರ್ಗೆಯವರಿಗಿದೆ ಅನ್ನೋ ಲೆಕ್ಕಾಚಾರ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಜಾತಿ ಲೆಕ್ಕಾಚಾರ ನೋಡ್ತಾ ಹೋದರೂ ಕೂಡ ಖರ್ಗೆಯವರ ಮುಖಾಂತರ ದೇಶದ ದಲಿತ ಸಮುದಾಯದ ಓಟ್ ಗಳಿಸಬಹುದು, ಒಲವು ಸಂಪಾದಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಯಾಕಂತಂದರೆ ಬಿಜೆಪಿಯ ಈಗಿನ ರಾಜಕೀಯ ತಂತ್ರಗಾರಿಕೆ ಹೆಂಗಿದೆ ಅಂತಂದರೆ SC ಮತ್ತು ST ಈ ವರ್ಗದ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ BJP ನಾಯಕರು. ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಾ ಇದ್ದೀವಿ ಅಂತ BJP ನಾಯಕರು ಬಿಂಬಿಸ್ತಾ ಇದ್ದಾರೆ. ಸೊ ಅದಕ್ಕೊಂದು ಕೌಂಟರ್ ಆದಂಥ ತಂತ್ರಗಾರಿಕೆ ಆಗಬೇಕು ಅಂತಾದರೆ ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅನ್ನೋದನ್ನು ಬಿಂಬಿಸಬೇಕು. ಆ ಕಾರಣಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆಯವರ ಆಯ್ಕೆ ಹೆಚ್ಚು ಸಮಂಜಸ ಅಂತ ಇಂಡಿಯಾ ಮೈತ್ರಿಕೂಟದ ಒಂದಿಷ್ಟು ಪಕ್ಷಗಳು ಭಾವಿಸಿದ್ದಾವೆ. ಇನ್ನೊಂದು ದಕ್ಷಿಣ ಭಾರತದ ರಾಜ್ಯಗಳು, ಇಲ್ಲಿ ಹೆಚ್ಚಿನ ಸೀಟನ್ನು ಗೆಲ್ಲೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆಯವರ ಮುಖಾಂತರ ಸಾಧ್ಯ ಆಗತ್ತೆ ಅನ್ನುವಂಥ ನಿರೀಕ್ಷೆ ಇಂಡಿಯಾ ಮೈತ್ರಿಕೂಟದ್ದು. ದಕ್ಷಿಣದ ರಾಜ್ಯಗಳು ಇನ್ಕ್ಲೂಡಿಂಗ್ ಕರ್ನಾಟಕ, ಇಲ್ಲಿ ಹೆಚ್ಚಿನ ಸೀಟನ್ನು ಮಲ್ಲಿಕಾರ್ಜುನ ಖರ್ಗೆಯವರ ನಾಯಕತ್ವದ ಕಾರಣಕ್ಕಾಗಿ ಪಡಿಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇದನ್ನು ಬಿಟ್ಟರೆ ಮಲ್ಲಿಕಾರ್ಜುನ ಖರ್ಗೆಯವರು ನಿರರ್ಗಳವಾಗಿ ಹಿಂದಿ ಭಾಷೆ ಮಾತನಾಡ್ತಾರೆ. ಉತ್ತರ ಭಾರತದಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ವರ್ಚಸ್ಸನ್ನು ಬಳಸಿಕೊಳ್ಳಬಹುದು. ಅವರ ಭಾಷೆ, ಅವರ ಅಧ್ಯಯನ, ಜ್ಞಾನ, ಇದರ ಲಾಭ ಈ ಇಂಡಿಯಾ ಮೈತ್ರಿಕೂಟಕ್ಕಾಗತ್ತೆ ಅನ್ನೋದು ಅವರ ಲೆಕ್ಕಾಚಾರ ಇಂಡಿಯಾ ಮೈತ್ರಿಕೂಟದ್ದು. ಉತ್ತರ ಭಾಗದಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಅಥವಾ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸೋದ್ರಿಂದ ಉತ್ತರ ಭಾರತದಲ್ಲೂ ಲಾಭ ಆಗುತ್ತೆ, ದಕ್ಷಿಣ ಭಾರತದಲ್ಲಿ ಅದರ ಲಾಭದ ಪ್ರಮಾಣ ಹೆಚ್ಚಿದೆ ಅನ್ನೋದು ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ಇನ್ನು ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಆಗ್ತಾರೆ ಅನ್ನೋದು ಗೊತ್ತಾದ ತಕ್ಷಣ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಅದನ್ನು ವೆಲ್ಕಮ್ ಮಾಡಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ನಾಯಕರು ಮಾತನಾಡಿದ್ದಾರೆ, ಪ್ರಿಯಾಂಕ್ ಖರ್ಗೆ, ಈಶ್ವರ್ ಖಂಡ್ರೆ, ಶಾಮನೂರು ಶಿವಶಂಕರಪ್ಪ, ಅವರೇನು ಮಾತನಾಡಿದರು ನೋಡೋಣ. ಯಾರೋ ಒಬ್ರು ಕನ್ನಡಿಗರು ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ ಬೇಡ ಅಂತೀರಾ ತಾವು? ಈಗ ಆದರೆ ಒಳ್ಳೆಯದು, ಆದರೆ ನಮ್ಮ ಮುಂದೆ ಇರುವಂಥ ಪ್ರಾಕ್ಟಿಕಲಿ ಸವಾಲುಗಳು ಏನು ಅದನ್ನು ಎದುರಿಸ್ಬೇಕಲ್ಲ. ಸುಮ್ಮನೆ ನಾವು ಹಗಲ್ಗನ್ಸ್ ಕಾಣೋಕ್ಕಾಗಲ್ಲ. ನಾವು ಫಸ್ಟು ನಮ್ಮ ಕಾಂಗ್ರೆಸ್ಸಿಂದ 700-750 ಸೀಟ್ ಗೆಲ್ಲಬೇಕು. ಅದ್ರ ಜೊತೆ ಜೊತೆಯಾಗಿ ನಮ್ಮ ಇಂಡಿಯಾ ಅಲೈನ್ಸ್ ಮೆಂಬರ್ಸ್ ಯಾರಿದ್ದಾರೆ ಅವ್ರ ಜೊತೆ ಒಗ್ಗೂಡಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ಅವರ ಪಕ್ಷಗಳಿಂದನೂ ಕೂಡ ಆದಷ್ಟು ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸ್ಕೊಡ್ಬೇಕು. ಅದಾದಮೇಲೆ ಮುಂದಿನ ಪ್ರಶ್ನೆಗಳು. ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರ ಸಮ್ಮತಿ ಮತ್ತು ಮಾನ್ಯ ಖರ್ಗೆಜಿಯವರು ಇವತ್ತು ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದಲೇ ಇವತ್ತು ಆ ಮಟ್ಟದಲ್ಲಿ ಇದ್ದಾರೆ. ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಆಗಲಿ ಮತ್ತೊಂದಾಗಲಿ ಇರುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ, ಎಲ್ಲರಿಗೆ ಅನುಕೂಲ ಆಗ್ತದೆ, ದೇಶಕ್ಕೆ ಅನುಕೂಲ ಆಗ್ತದೆ. BJPಯ ಸರ್ವಾಧಿಕಾರಿ ಧೋರಣೆ ಏನಿದೆ ಅಲ್ಲ, ಅದಕ್ಕೆ ತಡೆ ಒಡ್ಡಿದಂಗೆ ಆಗ್ತದೆ. ಅವರೇ ಹೇಳಿದ್ರೆ ಎಲೆಕ್ಷನ್ ಮುಗಿದ ಮೇಲೆ ಚುನಾವಣೆ ಗೆದ್ದು ಬಂದರೆ ಯೋಚನೆ ಮಾಡೋಣ. ಆ ಚುನಾವಣೆ ಆದಮೇಲೆ ಏನು ಧಾರಿಸೋದು? ಈ ಕೂತು ಹೊಟ್ಟೆ ಹೆಸರಿಟ್ಟಂಗೆ ಸ್ವಾಗತ ಮಾಡಿ ನಡಿ. ಬರೀ ಇಲ್ಲದ ಕತೆ ಕೇಳ್ಕಂತ ಬರ್ತೀರಿ ನೀವು? ಮಲ್ಲಿಕಾರ್ಜುನ ಖರ್ಗೆಯವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಬೇಕು ಅನ್ನೋದು ಇಂಡಿಯಾ ಮೈತ್ರಿಕೂಟದ ಕೆಲವೊಂದಿಷ್ಟು ನಾಯಕರ ಯೋಚನೆ. ಅದರ ಹಿಂದೆ ಬೇರೆ ಬೇರೆ ಲೆಕ್ಕಾಚಾರಗಳಿದ್ದಾವೆ ಅಂತ ನಾನು ಆಗಲೇ ಹೇಳಿದೆ. ಒಂದು ದಕ್ಷಿಣ ಭಾಗ ಕಾನ್ಸಂಟ್ರೇಟ್ ಮಾಡೋದು ಕೂಡ ಅದರಲ್ಲಿ ಒಂದು ಲೆಕ್ಕಾಚಾರ. ಯಾಕೆ ಡೀಟೇಲ್ ನೋಡೋಣ.
ಮೊದಲನೇದಾಗಿ ದೇಶದ ಉತ್ತರ ಭಾಗ, ಅದು ಉತ್ತರ ಪ್ರದೇಶ ಇರಬಹುದು, ಉತ್ತರಾಖಂಡ್ ಇರಬಹುದು, ಮಧ್ಯಪ್ರದೇಶ, ರಾಜಸ್ಥಾನ, ಗುಜರಾತ್, ಇಲ್ಲೆಲ್ಲ ಕೂಡ BJP ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಆ ಕಾರಣಕ್ಕಾಗಿ ಉತ್ತರಕ್ಕಿಂತ ಇಂಡಿಯಾ ಮೈತ್ರಿಕೂಟಕ್ಕೆ ಆದ್ಯತೆ ದಕ್ಷಿಣ ಅನ್ನುವಂಥ ಸ್ಥಿತಿ ಇದೆ. ಅಲ್ಲಿ ಫೈಟ್ ಮಾಡಬೇಕು, ಇಲ್ಲಿ ಹೆಚ್ಚಿನ ಸೀಟನ್ನು ಗೆಲ್ಲಬೇಕು ಅನ್ನೋದು ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ಅದೇ ಕಾರಣಕ್ಕಾಗಿ ದಕ್ಷಿಣದಲ್ಲಿ ಹೆಚ್ಚಿನ ಸೀಟನ್ನು ಗೆಲ್ಲಬೇಕು ಅಂದರೆ ಉತ್ತರವನ್ನು ಕಂಪ್ಲೀಟಾಗಿ ಬಿಟ್ಟುಬಿಡೋದು ಅಂತಲ್ಲ, ಉತ್ತರದಲ್ಲಿ ಫೈಟ್ ಮಾಡೋಣ, ದಕ್ಷಿಣದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಸೀಟುಗಳನ್ನು ಗೆಲ್ಲೋಣ ಅನ್ನೋದು ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ ಇರೋದು. ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತನೇ ಇರೋದ್ರಿಂದ ಅನುಕೂಲ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಿದರೆ ಕರ್ನಾಟಕದಲ್ಲಿ ಅಡ್ವಾಂಟೇಜ್ ಆಗುತ್ತೆ. ತಮಿಳುನಾಡಲ್ಲಿ DMK ಆಡಳಿತ ಇದೆ, ಕಾಂಗ್ರೆಸ್ಸು ಅಲ್ಲಿ ಮಿತ್ರ ಪಕ್ಷ, 39 ಲೋಕಸಭಾ ಕ್ಷೇತ್ರಗಳು, ತಮಿಳುನಾಡಿನಲ್ಲೂ ಕೂಡ ಹೆಚ್ಚಿನ ಸೀಟನ್ನು ಗೆಲ್ಲಬಹುದು ಅನ್ನೋದು ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ಕೇರಳದ ಸಿಚುವೇಶನ್ ಹೆಂಗಿದೆ ಅಂತಂದರೆ ಅಲ್ಲಿ ಪಕ್ಷಗಳು ಏನಿದ್ದಾವೆ, ಕಳೆದ ಬಾರಿ ಫೈಟ್ ಮಾಡಿದಂಥ ಪಕ್ಷಗಳು ಕಾಂಗ್ರೆಸ್ಸು ಮತ್ತು ಮುಸ್ಲಿಂ ಲೀಗು, CPM ಮತ್ತು CPI ಈಗ ಒಂದಾಗ್ತಾ ಇದೆ ಇಂಡಿಯಾ ಮೈತ್ರಿಕೂಟದಲ್ಲಿ. ಅಂದರೆ ಆಡಳಿತ ಪಕ್ಷ ಮತ್ತು ವಿಪಕ್ಷ ಒಟ್ಟಾಗಿದೆ ಈಗ ಅಲ್ಲಿ ಲೋಕಸಭೆಯ ಕಾರಣಕ್ಕಾಗಿ, ಇಂಡಿಯಾ ಮೈತ್ರಿಕೂಟದ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿ ಕೇರಳದಲ್ಲಿ 20 ಸೀಟ್ ಇದೆ, ಇಲ್ಲೂ ಕೂಡ ಹೆಚ್ಚಿನ ಸೀಟನ್ನು ಗೆಲ್ಲಬೇಕು, 20-20 ಗೆಲ್ಲಬೇಕು ಅನ್ನೋದು ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ಆಂಧ್ರದಲ್ಲಿ 25 ಲೋಕಸಭಾ ಕ್ಷೇತ್ರಗಳು, ಇಲ್ಲೂ ಹೆಚ್ಚಿನದ್ದು ಗೆಲ್ಲಬಹುದು. ತೆಲಂಗಾಣದಲ್ಲಿ ಮೊನ್ನೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ, ಆ ಕಾರಣಕ್ಕಾಗಿ ಅಲ್ಲಿನ 17 ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚಿನ ಸೀಟನ್ನು ಗೆಲ್ಲಬೇಕು ಅಂತ. ಇನ್ನು ನಾವು ಮಹಾರಾಷ್ಟ್ರಕ್ಕೆ ಬಂದರೆ 48 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಇಂಡಿಯಾ ಮೈತ್ರಿಕೂಟದಲ್ಲಿದೆ, ಶರದ್ ಪವಾರ್ ಅವರ ಪಾರ್ಟಿ ಅಂದರೆ ಅದು ಎರಡು ಬಣ ಆಗಿದೆ, ಅಜಿತ್ ಪವಾರ್, ಶರದ್ ಪವಾರ್ ಬಣ ಇಂಡಿಯಾ ಮೈತ್ರಿಕೂಟದಲ್ಲಿದೆ. ಆ ಕಾರಣಕ್ಕಾಗಿ ಮಹಾರಾಷ್ಟ್ರದ 48 ಸೀಟುಗಳಲ್ಲಿ ಹೆಚ್ಚಿನದ್ದು ಗೆಲ್ಲಬಹುದು ಅನ್ನೋದು ಕಾಂಗ್ರೆಸ್ಸು ಅಥವಾ ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ. ನಾವು ಪುದುಚೇರಿ ಲಕ್ಷದ್ವೀಪ ಸೇರಿಸಿದರೆ ಒಟ್ಟು ಈಗ ನಾನು ತೋರಿಸಿದಂಥ ಇಷ್ಟು ರಾಜ್ಯಗಳ ಟೋಟಲ್ ಸೀಟ್ ಎಷ್ಟಾಗುತ್ತೆ ಅಂತಂದರೆ 179. 179 ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನದ್ದನ್ನು ಗೆದ್ದರೆ ಆಗ ನಮಗೆ ದೆಹಲಿಯ ಸಿಂಹಾಸನ ಹತ್ತಿರವಾಗುತ್ತೆ ಅನ್ನೋ ಲೆಕ್ಕಾಚಾರ. 179 ಸೀಟುಗಳ ಪೈಕಿ ಹೆಚ್ಚಿದ್ದನ್ನು ಗೆದ್ದರೆ ಇಂಡಿಯಾ ಮೈತ್ರಿಕೂಟವೂ ಕೂಡ ಗಟ್ಟಿಯಾಗುತ್ತೆ, ದೆಹಲಿಯ ಸಿಂಹಾಸನ ಹತ್ತಿರವಾಗುತ್ತೆ. ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ 42 ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಪಶ್ಚಿಮ ಬಂಗಾಳದ ಸಿಚುವೇಶನ್ನು ಸೇಮ್ ಇದೆ, ಅಲ್ಲಿ TMC ಮತ್ತು ಎಡಪಕ್ಷಗಳು ಎರಡೂ ಕೂಡ ಇಂಡಿಯಾ ಮೈತ್ರಿಕೂಟದ ಜೊತೆಗಿದೆ, BJP ಅಲ್ಲಿ ಅಗೇನೆಸ್ಟ್ ಪಾರ್ಟಿ ಅಂತ ಇರೋದ್ರಿಂದ ಇಲ್ಲಿ ಸಾಂಪ್ರದಾಯಿಕವಾಗಿ TMC ಮತ್ತು ಎಡಪಕ್ಷಗಳ ಮಧ್ಯೆ ಇದ್ದಂಥ ಸ್ಪರ್ಧೆ ಈ ಲೋಕಸಭಾ ಎಲೆಕ್ಷನಲ್ಲಿ ಒಟ್ಟಾಗಬಹುದು ಅನ್ನೋ ಸಾಧ್ಯತೆ ಇರೋದ್ರಿಂದ ಗೊತ್ತಿಲ್ಲ ಒಟ್ಟಾಗ್ತಾರೆ, ಒಟ್ಟಾಗ್ತಾರಾ, ಯಾವ ಪ್ರಮಾಣದಲ್ಲಿ ಒಟ್ಟಾಗ್ತಾರೆ, ಒಟ್ಟಾದರೆ ಆಗ ನಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. 42 ಜೊತೆಗೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಕಾರಣಕ್ಕಾಗಿ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಕಾರಣಕ್ಕಾಗಿ, ಪಂಜಾಬ್ನಲ್ಲಿ ಆಮ್ ಆದ್ಮಿ ಕಾರಣಕ್ಕಾಗಿ, ದೆಹಲಿಯಲ್ಲಿ ಆಮ್ ಆದ್ಮಿ ಕಾರಣಕ್ಕಾಗಿ ಒಂದಿಷ್ಟು ಹೆಚ್ಚಿನ ಸೀಟನ್ನು ಗೆಲ್ಲಬಹುದು. ಈಗಿರುವಂಥ ಇಂಡಿಯಾ ಮೈತ್ರಿಕೂಟದ ಒಟ್ಟು ಲೋಕಸಭಾ ಸದಸ್ಯರ ಸಂಖ್ಯೆ 142. ಸೊ ಅದು ಹೆಚ್ಚಾಗತ್ತೆ, ಡಬಲ್ ಆಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಇದೆ. ಈ ರಾಜ್ಯಗಳಲ್ಲಿ ಹೆಚ್ಚಿನ ಸೀಟು ಗೆದ್ದರೆ ಮೋದಿ ಅಬ್ಬರಕ್ಕೆ ಬ್ರೇಕ್ ಬಿದ್ದಂಗೆ ಆಗತ್ತೆ. ಅಂದರೆ ಒಂದು ವೇಳೆ ತಾವು ಗೆಲ್ಲದೇ ಇದ್ದರೂ ಕೂಡ, ನಮಗೆ ಮ್ಯಾಜಿಕ್ ನಂಬರ್ ರೀಚ್ ಆಗೋದಕ್ಕಾಗದೇ ಇದ್ದರೂ ಕೂಡ, 272 ರೀಚ್ ಆಗೋದಕ್ಕಾಗದೇ ಇದ್ದರೂ ಕೂಡ ಮೋದಿ ಪ್ರಧಾನಿಯಾಗದಂತೆ ತಡೆಯೋದಕ್ಕೆ ಸಾಧ್ಯ ಇದೆ. ಮೋದಿ ಯಾಕೆ ಪ್ರಧಾನಿಯಾಗದಂತೆ ತಡೆಯೋದಕ್ಕೆ ಸಾಧ್ಯ ಇದೆ ಅಂತಂದರೆ, ನರೇಂದ್ರ ಮೋದಿಯವರ ರಾಜಕೀಯ ಜೀವನವನ್ನು ನೀವು ಗಮನಿಸಿದರೆ ಅವರಿಗೆ ಮಿತ್ರ ಪಕ್ಷಗಳ ಜೊತೆ ಸೇರಿ ಆಡಳಿತ ಮಾಡಿದಂಥ ಅನುಭವ ಕಡಿಮೆ. ನೀವು ಕೇಳ್ಬೋದು NDA ಮೈತ್ರಿಕೂಟದಲ್ಲಿ ಬೇರೆ ಪಾರ್ಟಿಗಳಿದ್ದಾವಲ್ಲ, ಆದರೆ ಉಳಿದ ಪಾರ್ಟಿಯ ಅವಶ್ಯಕತೆ ಅವರಿಗೆ ಎರಡೂ ಟರ್ಮಲ್ಲೂ ಇರಲಿಲ್ಲ. BJP ಮ್ಯಾಜಿಕ್ ನಂಬರ್ ರೀಚ್ ಆಗಿತ್ತು. ಆ ಕಾರಣಕ್ಕಾಗಿ ನರೇಂದ್ರ ಮೋದಿಯವರಿಗೆ ಇಲ್ಲಿಯವರೆಗೂ ಕೂಡ ಈ ಸಮ್ಮಿಶ್ರ ಸರ್ಕಾರ ನಡೆಸಿ ಗೊತ್ತಿಲ್ಲ, ಗುಜರಾತ್ನಲ್ಲೂ ಕೂಡ ಅಥವಾ ಈಗ ಲೋಕಸಭೆಯಲ್ಲೂ ಕೂಡ ಅವ್ರದ್ದೇನಿದ್ರೂ ಕೂಡ ಒನ್ ಪಾರ್ಟಿ ಮೆಜಾರಿಟಿ, ಉಳಿದ ಪಕ್ಷಗಳು ಇದ್ದರೂ ಒಂದೇ ಇಲ್ಲದೇ ಇದ್ದರೂ ಒಂದೇ. ಸೊ ಆ ಸಿಚುವೇಶನ್ ಬಂದರೆ ನರೇಂದ್ರ ಮೋದಿ ಪ್ರಧಾನಿಯಾಗಲ್ಲ ಅನ್ನೋ ಲೆಕ್ಕಾಚಾರ ಇಂಡಿಯಾ ಮೈತ್ರಿಕೂಟದ್ದಿದೆ. ನಿಮಗೆ ವಾಜಪೇಯಿಯವರಾದರೆ 20 ಪಕ್ಷಗಳನ್ನು ಒಟ್ಟು ಸೇರಿಸಿಕೊಂಡು ಸರ್ಕಾರ ನಡೆಸಿದರು. ನರೇಂದ್ರ ಮೋದಿಯವರಿಗೆ ಆ ಚಾಣಾಕ್ಷತೆ ಇಲ್ಲ ಅಥವಾ ಆ ರೀತಿಯ ರಾಜಕಾರಣ ಅವರಿಗೆ ಸೆಟ್ ಆಗಲ್ಲ ಅನ್ನೋ ಲೆಕ್ಕಾಚಾರ ಇದೆ. ಆ ಕಾರಣಕ್ಕಾಗಿ BJPಯ ಗಳಿಕೆಯನ್ನು ಮ್ಯಾಜಿಕ್ ನಂಬರಿಂದ ತುಂಬ ಕಡಿಮೆಗೆ ತಂದರೆ ಮಿತ್ರ ಪಕ್ಷಗಳೊಡಗೂಡಿ
ಅವರಿಗೆ ಅಧಿಕಾರ ಮಾಡೋದು ಅಥವಾ ಸರ್ಕಾರ ಮಾಡೋದು ಕಷ್ಟ ಆಗಿಬಿಡುತ್ತೆ. ಅಥವಾ ಬಿ ಜೆ ಪಿಯವರು ಪ್ರಧಾನಿಯಾದರೂ ಕೂಡ ಒಂದು ವೇಳೆ ನರೇಂದ್ರ ಮೋದಿ ಆಗಲ್ಲ ಅನ್ನೋ ಲೆಕ್ಕಾಚಾರ. ಸೊ ಇದೆಲ್ಲವೂ ಕೂಡ ಇಂಡಿಯಾದ ಪ್ಲ್ಯಾನ್ನಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಂಡಿಯಾ ಮೈತ್ರಿಕೂಟದ ಲೆಕ್ಕಾಚಾರ, ಅವರ ನಿರೀಕ್ಷೆ, ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸೋದಕ್ಕೆ ಇರುವಂಥ ಕಾರಣಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಇನ್ನು ಅಡ್ವಾಂಟೇಜ್ ಆಯಿತು, ಡಿಸ್ಅಡ್ವಾಂಟೇಜ್ ಏನು, ಸಮಸ್ಯೆ ಏನಾಗುತ್ತೆ, ಆ ಡೀಟೇಲ್ ಕೂಡ ಒಮ್ಮೆ ನೋಡಿಬಿಡೋಣ. ಸಮಸ್ಯೆಯಾದರೆ ಇಂಡಿಯಾ ಮೈತ್ರಿಕೂಟಕ್ಕೆ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವಕ್ಕೆ ಸಮಸ್ಯೆಯಾದರೆ ಮಹತ್ವಾಕಾಂಕ್ಷೆಯೇ ಸಮಸ್ಯೆಯಾಗುವಂಥ ಸಾಧ್ಯತೆ ಇದೆ. ಮಹತ್ವಾಕಾಂಕ್ಷೆ ಯಾವುದು? ಇಂಡಿಯಾ ಕೂಟದ ನಾಯಕರ ಮಹತ್ವಾಕಾಂಕ್ಷೆಯೇ ಸಮಸ್ಯೆಯಾಗುವಂಥ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಇಂಡಿಯಾ ಕೂಟದಲ್ಲಿರುವಂಥ ಎಲ್ಲರಿಗೂ ಕೂಡ ಪ್ರಧಾನಿಯಾಗುವಂಥ ಹಂಬಲ ಇದೆ, ಒಗ್ಗಟ್ಟು ತೋರಿಕೆಗೆ ಮಾತ್ರ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ. ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಸ್ಥಿತಿಯಲ್ಲಿ ಈ ಒಕ್ಕೂಟ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಸೀಟು ಹಂಚಿಕೆಯಲ್ಲೂ ಕೂಡ ಗೊಂದಲ ಗ್ಯಾರಂಟಿ ಅನ್ನೋ ಸ್ಥಿತಿ ಇದೆ. ಯಾಕೆಂತಂದರೆ ಇವತ್ತೊಂದು ಡೆವಲಪ್ಮೆಂಟ್ ಆಗಿದೆ, ಉತ್ತರ ಪ್ರದೇಶದ ಸೀಟು ಹಂಚಿಕೆಗೆ ಸಂಬಂಧಿಸಿದಂತೆ ನೀವು ನಿರ್ಧಾರ ತೆಗೆದುಕೊಳ್ಳೋದಕ್ಕಾಗಲ್ಲ, ಅಲ್ಲಿ ಏನಿದ್ರೂ ಕೂಡ ನನ್ನ ಮಾತು ಫೈನಲ್ಲು ಅಂತ ಅಖಿಲೇಶ್ ಯಾದವ್ ಹೇಳ್ಕೊಂಡಿದ್ದಾರೆ. ನೀವು ನಿರ್ಧಾರ ತೆಗೆದುಕೊಳ್ಳಬೇಕು, ನನ್ನ ಸ್ಟೇಟು, ನಮ್ಮ ಪಾರ್ಟಿ ಸ್ಟ್ರಾಂಗ್ ಇರುವಂಥ ಸ್ಟೇಟು, ಅಲ್ಲಿ ನಾನು ನಿರ್ಧಾರ ತೆಗೆದುಕೋಬೇಕು. ಸೊ ಸೀಟು ಹಂಚಿಕೆಯು ಕೂಡ ಸಮಸ್ಯೆ ಆಗಬಹುದು. ಪಂಚರಾಜ್ಯ ಎಲೆಕ್ಷನ್ನಲ್ಲೂ ಕೂಡ ಇದೇ ಪ್ರಾಬ್ಲಮ್ ಆಗಿತ್ತು ಇಂಡಿಯಾ ಮೈತ್ರಿಕೂಟಕ್ಕೆ. ಪಂಚರಾಜ್ಯ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದಲ್ಲಿ ಆಮ್ ಆದ್ಮಿಯೂ ಸ್ಪರ್ಧೆ ಮಾಡಿತು, ಜೆ ಡಿ ಯು ಸ್ಪರ್ಧೆ ಮಾಡಿತು, ಸಮಾಜವಾದಿ ಸ್ಪರ್ಧೆ ಮಾಡಿತು, ಸಮಾಜವಾದಿ ಪಾರ್ಟಿ. ಸೊ ಮತಗಳ ವಿಭಜನೆ ಆಗಿತ್ತು. ಇನ್ನು ಇನ್ನೊಂದು ಪ್ರಶ್ನೆ, ಈ ಮೈತ್ರಿ ಏನಿದೆ ಅಥವಾ ಈ ಒಕ್ಕೂಟ ಏನಿದೆ, ಒಂಥರ ಅತಾರ್ಕಿಕ ಮತ್ತು ಅನಿಶ್ಚಿತತೆ ಕಾಣಿಸ್ತಾ ಇದೆ ಇಲ್ಲಿ. ಅತಾರ್ಕಿಕ ಅಂತಂದರೆ ಯಾಕೆ, ಯಾಕೆ ಅಂತಂದರೆ ಒಂದೇ ಒಂದು ಇಲ್ಲಿ ನನಗೆ ಕನ್ಫ್ಯೂಷನ್ ಎದುರಾಗ್ತಾ ಇರೋದು, ಕೇರಳ ಅಲ್ಲಿ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ಸು ಮುಸ್ಲಿಂ ಲೀಗು ಒಟ್ಟಿಗೆ ಹೋಗುತ್ತೆ ಅನ್ನೋದನ್ನು ಹೆಂಗೆ ನೀವು ಕ್ಯಾಲ್ಕುಲೇಟ್ ಮಾಡ್ತೀರಿ? ಈ ಕಡೆ ಪಶ್ಚಿಮ ಬಂಗಾಳದಲ್ಲಿ ಎಡಪಕ್ಷಗಳು ಮತ್ತು ಟಿ ಎಂ ಸಿ ಒಟ್ಟಿಗೆ ಹೋಗುತ್ತೆ, ನಾಯಕರು ಹೋದರೂ ಕೂಡ ಕಾರ್ಯಕರ್ತರು ಹೋಗ್ತಾರೆ ಅಂತ ಹೆಂಗೆ ಲೆಕ್ಕಾಚಾರ ಹಾಕೋದಕ್ಕೆ ಸಾಧ್ಯ? ದಿಲ್ಲಿಯಲ್ಲಿ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಹೋಗೋದಕ್ಕೆ ಸಾಧ್ಯನಾ? ಪಂಜಾಬ್ನಲ್ಲಿ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ ಜೊತೆಗೆ ಹೋಗೋದು ಹೇಗೆ? ಸೊ ಇದು ಬಹಳ ತರ್ಕಕ್ಕೆ ನಿಲುಕದಂಥ ವಿಚಾರ ಇದೆ. ಸೊ ಇದೇ ಕಾರಣಕ್ಕಾಗಿ ಮೈತ್ರಿಯ ಆಯಸ್ಸಿನ ಬಗ್ಗೆ ಈಗ ಪ್ರಶ್ನೆಗಳು ಮೂಡ್ತಾ ಇರೋದು, ವ್ಯಾಲಿಡಿಟಿ ಎಷ್ಟು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇನ್ನೊಂದು ಈ ಬೆಳವಣಿಗೆಯ ಮಧ್ಯೆ ಒಂದು ಪ್ರಶ್ನೆ ಮೂಡ್ತಾ ಇರೋದು, ರಾಹುಲ್ ಭವಿಷ್ಯ, ರಾಹುಲ್ ಗಾಂಧಿಯವರ ಭವಿಷ್ಯದ ಬಗ್ಗೆ. ಮಲ್ಲಿಕಾರ್ಜುನ ಖರ್ಗೆಯವರನ್ನು ಪ್ರಧಾನಿ ಅಭ್ಯರ್ಥಿ ಅಂತ ಈಗ ಪ್ರಸ್ತಾಪ ಮಾಡಲಾಗಿದೆ, ರಾಹುಲ್ ಗಾಂಧಿ ಕಥೆ ಏನು? ರಾಗ ನಾಯಕತ್ವದ ಮೇಲೆ ಇಂಡಿಯಾ ಮೈತ್ರಿಕೂಟದ ಉಳಿದ ನಾಯಕರಿಗೆ ಭರವಸೆ ಇಲ್ವಾ? ಮಲ್ಲಿಕಾರ್ಜುನ ಖರ್ಗೆಯವರು ಆಗಬಹುದು ಅಂತಾದರೆ ರಾಹುಲ್ ಬೇಡ ಅಂತ ತಾನೇ ಉತ್ತರ. ಯಾಕೆ, ಅವರ ನಾಯಕತ್ವದ ಮೇಲೆ ಭರವಸೆ ಇಲ್ವಾ ಅಥವಾ ಭರವಸೆ ಮೂಡಿಸುವಂಥ ಕೆಲಸ ಆಗಿಲ್ವಾ? ಗೊತ್ತಿಲ್ಲ. ಇಂಡಿಯಾ ಒಕ್ಕೂಟದ ನಾಯಕರ ಮನಗೆಲ್ಲೋದ್ರಲ್ಲಿ ರಾಹುಲ್ ಗಾಂಧಿ ವಿಫಲರಾದ್ರ ಅಥವಾ ಸೋಲಿನ ಮುನ್ಸೂಚನೆ, ಒಂದಿಷ್ಟು ಸರ್ವೆಗಳು ಬಂತು 300+ ಬಿ ಜೆ ಪಿ ಅಂತ. ಸೊ ಸೋಲಿನ ಮುನ್ಸೂಚನೆಯಿಂದ ಕಾಂಗ್ರೆಸ್ ಏನಾದರೂ ಸೇಫ್ ಗೇಮ್ ಮಾಡ್ತಾ ಇದೆಯಾ? ಸೋತ್ರೆ ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಕಾರಣ, ಗೆದ್ರೆ ನಾವೆಲ್ಲ ಕಾರಣ, ಈ ತಂತ್ರ ಏನಾದರೂ ಇದೆಯಾ? ಅಥವಾ ಯುದ್ಧಕ್ಕೂ ಮೊದಲೇ ಶಸ್ತ್ರತ್ಯಾಗ ಮಾಡ್ತಿದ್ದಾರಾ ರಾಹುಲ್ ಗಾಂಧಿ? ಸೊ ಈ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಯಾಕಂತಂದರೆ ಭಾರತ್ ಜೋಡೋ ಯಾತ್ರೆ ತುಂಬ ಯಶಸ್ಸು ಆಯಿತು ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ಬಟ್ ಲೀಡರ್ಶಿಪ್ಪು ಅಂತ ಬಂದಾಗ ರಾಹುಲ್ ಗಾಂಧಿ ನಾಯಕತ್ವವನ್ನು ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್ ಅಥವಾ ಉಳಿದ ಪಾರ್ಟಿಗಳು ಯಾಕೆ ಒಪ್ಕೊಳ್ತಾ ಇಲ್ಲ? ಅದು ಮಲ್ಲಿಕಾರ್ಜುನ ಖರ್ಗೆ ಆಗಬಹುದು ಅಂತಾದರೆ ರಾಹುಲ್ ಬೇಡ ಅಂತಾನಾ? ಗೊತ್ತಿಲ್ಲ. ಬಿ ಜೆ ಪಿ ನಾಯಕರು ಅದೇ ಆ್ಯಂಗಲಲ್ಲಿ ವಿಮರ್ಶೆ ಮಾಡಿದ್ದಾರೆ. ಬಿ ಜೆ ಪಿ ನಾಯಕರು ಮಾತನಾಡಿದ್ದಾರೆ, ನೋಡೋಣ. ಅಲ್ಲಿಗೆ ರಾಹುಲ್ ಗಾಂಧಿ 0 ಅಂತ ಆಯ್ತಲ್ಲ, ರಾಹುಲ್ ಗಾಂಧಿಗೆ ಇನ್ನು ಅವಕಾಶ ಇಲ್ಲ ಅನ್ನೋದು ಆಯ್ತಲ್ಲ, ಫಸ್ಟು ಅದು ಗೊಂದಲದಲ್ಲಿ ಅವ್ರು ಬರಲಿ ಆಚೆ ಕಡೆ. ನನಗನ್ಸುತ್ತೆ ಈ ಇಂಡಿಯಾ ಪಾರ್ಟಿ ಏನಿದೆ, ಅವರು ಪೂರ್ತಿ ಅವರು ಎಲೆಕ್ಷನ್ ಶುರುವಾಗೋವರೆಗೂ ಅವ್ರ ನಾಯಕರನ್ನ ಆಯ್ಕೆನೇ ಮಾಡೋಕ್ಕಾಗಲ್ಲ. ನಿನ್ನೇನು ಯಾರು ನಿತೀಶ್ ಕುಮಾರ್ ಕೆಂಡ ಕಾರಿದ್ದಾರೆ, ಸಭೆಯಲ್ಲೇ ಕೆಂಡ ಕಾರಿದ್ದಾರೆ, ಭಾಷೆ ಬಗ್ಗೆ ಹಿಂದಿ ಬಗ್ಗೆ ಎಲ್ಲ ಕೆಂಡ ಕಾರಿದ್ದಾರೆ. ಮತ್ತು ಮಮತಾ ಬ್ಯಾನರ್ಜಿಯವರು ಹೇಳಿದಾಗ ಖರ್ಗೆಯವರೇ ಅದನ್ನು ತಿರಸ್ಕಾರ ಮಾಡಿರೋದು ನೋಡಿದ್ದೀರಿ. ಅದಕ್ಕೆ ಎಲ್ಲರೂ ರಾಹುಲ್ ಗಾಂಧಿನೇನೋ ದೊಡ್ಡ ಲೀಡ್ರು ಅಂತ ಹೇಳ್ತಾ ಇದ್ರಲ್ಲ, ಈಗ ಆ ಇಂಡಿಯಾ ಪಾರ್ಟಿನೇ ರಾಹುಲ್ ಗಾಂಧಿ ಲೀಡ್ರಲ್ಲ, ಈಸ್ ಅನ್ಫಿಟ್ ಟು ಎ ಲೀಡರ್ ಅನ್ನೋ ರೀತಿ
ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ ಅಂದರೆ ಅವರಲ್ಲಿ ಹೆಂಗೆ ಎಷ್ಟು ಒಗ್ಗಟ್ಟಿದೆ ಅನ್ನೋದು ಅರ್ಥ ಆಗ್ತದೆ. ಮುಂದೆ ಬರೋವಂಥದ್ದು ಮೋದಿನೇ ಗೆಲ್ಲೋ ಅಂಥದ್ದು ಪೂರ್ಣ 350 ಹೆಚ್ಚು ಸ್ಥಾನ ಸೋರ್ಸಕ್ಕೆ ಯಾಕೆ ನಿಲ್ಲಿಸ್ತಾರೆ ಅಂತ ಸುಮ್ಮನೆ ಅವ್ರಿಗೆ ಮೂಗಿ ತುಪ್ಪ ಹಚ್ಚಿ ದೇಶದಲ್ಲಿ ದಲಿತರಿಗೆ ಹಿಂದುಳಿದವ್ರಿಗೆ ಈ ಕಾಂಗ್ರೆಸ್ ಇದೇ ರೀತಿ ದುರುಪಯೋಗ ಮಾಡ್ಕೋತಾನೇ ಬಂದಿರೋದು ಮುಂಚೆಯಿಂದನೂ ಕೂಡ. ಇವತ್ತಲ್ಲ, ಇವತ್ತು ಅವ್ರು ಖರ್ಗೆ ಅವ್ರು ತಕ್ಷಣ ಉತ್ತರ ಕೊಟ್ಟರೆ ನಂಗೆ ತುಂಬ ಸಂತೋಷ ಆಯಿತು. ಮುಂಚೆ ಗೆಲ್ಲನಪ್ಪ ಆಮೇಲೆ ನೋಡೋಣ ಅಂತ. ಇದರರ್ಥ ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿರಿಯ ಪತ್ರಕರ್ತ ರಾಜಕೀಯ ವಿಶ್ಲೇಷಕ ಬಿ ವಿ ಶಿವಶಂಕರ್ ನೇರ ಸಂಪರ್ಕದಲ್ಲಿ. ಸರ್ ನಮಸ್ಕಾರ. ಈಗ ಮಲ್ಲಿಕಾರ್ಜುನ ಖರ್ಗೆಯವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಪ್ರಸ್ತಾಪ ಮಾಡ್ತಾ ಇರೋದು ಇಂಡಿಯಾ ಮೈತ್ರಿಕೂಟದ ಆಯ್ಕೆನಾ ಸರ್, ಅಸಹಾಯಕತೆನಾ ಅಥವಾ ಅನಿವಾರ್ಯತೆನಾ? ಮೊದಲನೇದಾಗಿ ಇದೊಂದು ಪಾಸಿಟಿವ್ ಸ್ಟೆಪ್ ಅಂತ ನಾವು ಹೇಳಬಹುದು ಒಂದು ರೀತಿಯಲ್ಲಿ. ಯಾಕೆ ಅಂತಂದ್ರೆ 2004 ಇದು ಇವಾಗ ಇಂಡಿಯಾ ಬ್ಲಾಕ್ ಇಂಡಿಯಾ ಒಕ್ಕೂಟ ಅಂತ ಇದೆ, ಅವಾಗ 2004 UPA ಅಂತ ಇತ್ತು. ಅವಾಗ UPAನಲ್ಲಿ UPA ಗೆಲ್ಲೋದಕ್ಕೆ ಮುಂಚೆ ಅವ್ರಿಗೊಬ್ಬರಿಗೆ ಪ್ರಧಾನ ಮಂತ್ರಿ ಒಂದು ಅಭ್ಯರ್ಥಿ ಇರಲಿಲ್ಲ. ಆದರೆ 2009 ಅಷ್ಟೊತ್ತಿಗೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದರಿಂದ ಅವರು ಆಟೋಮ್ಯಾಟಿಕ್ ಆಗಿ ಪ್ರಧಾನಮಂತ್ರಿ ಒಂದು ಅದರ ಪ್ರೈಮ್ ಮಿನಿಸ್ಟರ್ ಫೇಸ್ ಆಗಿ ಅವರು ಹೊರಹೊಮ್ಮದ್ರು. ಆಮೇಲೆ ಅವ್ರ ನಾಯಕತ್ವದಲ್ಲಿ ಎರಡನೇ ಸಾರಿ UPA 2 ಗೆಲ್ತು. ಆದರೆ 2014 ಅಷ್ಟೊತ್ತಿಗೆ ಬಂದಾಗ ಇದಕ್ಕೆ ನರೇಂದ್ರ ಮೋದಿ ಅವರನ್ನು BJPನವರು ಪ್ರಧಾನಮಂತ್ರಿಯ ಅಭ್ಯರ್ಥಿ ಅಂತ ಹೇಳಿ ಗುಜರಾತ್ ಮಾಡಲ್ ಅನ್ನೋದನ್ನು ಒಂದು ಪ್ರಮೋಟ್ ಮಾಡಿ ಒಂದು ಒಂದು ಸ್ಟ್ರಾಂಗ್ ಆದಂಥ ಪಿಚ್ನಲ್ಲಿ ಬಂದರು. ಅದಾದಮೇಲೆ ಕಾಂಗ್ರೆಸ್ ಬ್ಯಾಕ್ ಫುಟ್ಟಲ್ಲಿದೆ. ಅದಾದಮೇಲೆ 2014 ಎರಡರಲ್ಲೂ ಕೂಡ ಅವರಿಗೆ ನಾಯಕತ್ವದ ಕೊರತೆ ಢಾಳಾಗಿ ಎದ್ದು ಕಾಣೋ ಹಾಗೆ ಕಾಣಿಸ್ತು. ಅದು ಒಂದು ದೌರ್ಬಲ್ಯ ಆಗಿತ್ತು. ಈಗ ಒಂದು ಏನಂತಂದ್ರೆ ಈಗ ಬರೀ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟ ಅವರು ಒಂದು ಹೇಳೋದಕ್ಕೆ ಒಂದು ನಮ್ಮ ಹತ್ರ ಇದೆ ಅಂದ್ರೆ ಒಂದು ನಾಯಕತ್ವ ಇದೆ ಅಂದ್ರೆ ಖರ್ಗೆ ಅವರನ್ನ ನಾವು ಪ್ರೊಜೆಕ್ಟ್ ಮಾಡ್ತೀವಿ ಅಂದ್ರೆ ಇನ್ನು ಫೈನಲೈಸ್ ಮಾಡಿಲ್ಲ. ಅದು ಆಗೋ ತರದ್ದು ಒಂದು ಸೂಚನೆಯನ್ನ ಕೊಡೋದು ಒಂದು ಪಾಸಿಟಿವ್ ಸೂಚನೆ, ಪಾಸಿಟಿವ್ ಲಕ್ಷಣ. ಆದ್ರೆ ನೀವು ಹೇಳದ ಹಾಗೆ ಅದಕ್ಕೆ ಸಾಕಷ್ಟು ಸವಾಲುಗಳಿದೆ. ಏನ್ ಸವಾಲುಗಳಂದ್ರೆ ಇದು ಇಷ್ಟು ಈಗ ಇಂಡಿಯಾ ಒಕ್ಕೂಟದಲ್ಲಿ ಎಷ್ಟು ಪಾರ್ಟಿಗಳಿವೆ ಅನ್ನೋದು ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಅಂದ್ರೆ ಒಂದು ಇದು ಫಸ್ಟ್ ಮೀಟಿಂಗ್ ನಲ್ಲಿ 27 ಪಾರ್ಟಿಗಳು ಬಂದವು, ಸೆಕೆಂಡ್ ಮೀಟಿಂಗ್ ಅಲ್ಲಿ 32 ಆಯ್ತು, ಆಮೇಲೆ ಕೆಲವೊಂದು ಕಮ್ಮಿ ಆಗಿದೆ ಜಾಸ್ತಿ ಆಗಿದೆ. ಅಂದ್ರೆ ಫೈನಲ್ ಆಗಿ ಅವರೇ ಹೇಳಬೇಕಾಗಿದೆ ಎಷ್ಟು ಪಾರ್ಟಿಗಳಿವೆ. ಅಷ್ಟು ಪಾರ್ಟಿಗಳಲ್ಲೂ ಕೂಡ ವಿಭಿನ್ನವಾದಂತಹ ಒಂದು ದೃಷ್ಟಿಕೋನಗಳಿರೋದು ಸಹಜ. ಅದರಲ್ಲೂ ಕೂಡ ಮ್ಯಾವರಿಕ್ಗಳಂತ ಅನ್ನಿಸ್ಕೊಂಡಿರುವಂತಹ ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್ ಇವರನ್ನ ಹೇಗೆ ನಿಭಾಯಿಸ್ಬೇಕು ಅಂತ. ಅದಕ್ಕಿಂತ ಇಂಪಾರ್ಟೆಂಟ್ ನಿತೀಶ್ ಕುಮಾರ್ ಅವರು ಬಹಳ ಒಂದು ರೀತಿಯಲ್ಲಿ ಆಕಾಂಕ್ಷಿ ಆಗಿ ಅವರು ಮುಂಚೆಯಿಂದನೂ ನರ್ಸ್ ಮಾಡ್ತಾ ಇದ್ದಾರೆ. ಯಾವಾಗಿಂದ 2014 ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಅಂತ ಮಾಡಿದಾಗ ನಿಮಗ್ ನಾಪ್ಕ ಇರೋ ಹಾಗೆ ನಿತೀಶ್ ಕುಮಾರ್ NDAಯಿಂದ ಹೊರಗೋದ್ರು. ಅಂದ್ರೆ ಅವರು ಮೋದಿ ಅವ್ರನ್ನ ವಿರೋಧಿಸಿದ್ರು, ಆಮೇಲೆ ಪರಿಸ್ಥಿತಿ ಬದಲಾಗಿ ವಾಪಸ್ NDAಗೆ ಬಂದ್ರು, ಮುಖ್ಯಮಂತ್ರಿ ಆದ್ರು, ಅದೆಲ್ಲ ಸರಿ ಅಂದ್ರೆ ಬಿಹಾರ್ಗೆ. ಈಗ ಅವರ ಒಂದು ವಿರೋಧ ನೇರವಾಗಿ ಕಾಣಿಸ್ತಾ ಇದೆ ಒಂದು. ಎರಡನೇದು ಇವಾಗ ಖರ್ಗೆ ಅವ್ರ ವಿಚಾರ ಅಂತ ಬಂದಾಗ ಅದಕ್ಕೂ ಮುಂಚೆ ರಾಹುಲ್ ಗಾಂಧಿ ಅವ್ರದ್ದು ಪ್ರಶ್ನೆ ಬರುತ್ತೆ, ಅದನ್ನ ನೀವು ಕೇಳ್ಕೊಂಡಿದ್ದೆ. ರಾಹುಲ್ ಗಾಂಧಿ ಅವ್ರದ್ದು ಅಥವಾ ಸೋನಿಯಾ ಗಾಂಧಿ ಅವ್ರದ್ದು ಬಂದು 2004 ಒಂದು ನೇರವಾದಂತಹ ಒಂದು ಸ್ಪಷ್ಟವಾದಂತಹ ಒಂದು ಸ್ಟ್ರಾಟಜಿ ಇದ್ದ ಹಾಗಿದೆ. ಸೋನಿಯಾ ಗಾಂಧಿ ಆಗ್ಲಿ ರಾಹುಲ್ ಗಾಂಧಿ ಆಗ್ಲಿ ನಾವು ನೇರವಾಗಿ ಪವರ್ ಪಾಲಿಟಿಕ್ಸ್ ಅಲ್ಲಿ ಇರಬಾರ್ದು. ಅಂದ್ರೆ ಪ್ರಧಾನಮಂತ್ರಿ ಅನ್ನುವಂತ ಒಂದು ಚೇರ್ ಏನಿದೆ ಅದಕ್ಕೆ ನಾವು ಏನು ಕ್ಲೈಮೆಂಟ್ ಆಗಬಾರ್ದು. ಅದು ನಮ್ಮಲ್ಲಿ ಅಂದ್ರೆ ಒಬ್ಬ ಲಾಯಲಿಸ್ಟ್ ಅನ್ನ ಅಂದ್ರೆ ಮನಮೋಹನ್ ಸಿಂಗ್ ಸಿಕ್ಕಿದ್ರು 2004 ಮತ್ತು 2009. ಈಗ ಅದೇ ತರನೇ ಆಗ್ಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ರಾಹುಲ್ ಗಾಂಧಿ ಅವರು ಈಗ ಬರೀ ಪ್ರಧಾನಮಂತ್ರಿ ಸ್ಥಾನದಿಂದ ಹಿಂಜರಿದಿದ್ದಷ್ಟೇ ಅಲ್ಲ, AICC ಪ್ರೆಸಿಡೆಂಟ್ ಕೂಡ ಆಗೋದಕ್ಕೆ ಅವ್ರು ಇಷ್ಟಪಡದೇ ಇದ್ದಿದ್ದರಿಂದಾನೇ ಅದು AICC ಚುನಾವಣೆ ಅಂತ ನಡೆದು ಅಲ್ಲಿ AICC ಪ್ರೆಸಿಡೆಂಟ್ಗೆ ಚುನಾವಣೆ ಅಂತ ನಡೆದು ಖರ್ಗೆ ಅವರಾಗಿದ್ದು. ಈಗ ಖರ್ಗೆಯವರು ಕೂಡ ಇನ್ನೊಬ್ಬ ಮನಮೋಹನ್ ಸಿಂಗ್ ಆಗೋದಕ್ಕೆ ಒಂದು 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 ಪ್ಲಾನ್ ಇದು. ಅಂದ್ರೆ ಮನಮೋಹನ್ ಸಿಂಗ್ ಅವ್ರ ತರ ಖರ್ಗೆಯವರನ್ನ ಮುಂಚೂಣಿಗೆ ತರಬೇಕು. ರಾಹುಲ್ ಗಾಂಧಿ ಆಗ್ಲಿ, ಸೋನಿಯಾ ಗಾಂಧಿ ಆಗ್ಲಿ, ಅಥವಾ ಪ್ರಿಯಾಂಕಾ ಗಾಂಧಿ ಆಗ್ಲಿ, ಅವರು ಹಿಂದೆ ಇದ್ದು ಒಂದು ಪಕ್ಷವಾಗಿ ಅದನ್ನ ಮುನ್ನಡೆಸ್ತಾರೆ ಅನ್ನೋ ತರದ್ದು ಒಂದು. ಅದ್ರ ಇದೇನು ಆಶ್ಚರ್ಯ ಪಡಬೇಕಾದಂತದ್ದು ಏನಿಲ್ಲ, ಇದೇನು ಅನಿರೀಕ್ಷಿತ ಅಲ್ಲ. ಓ ರಾಹುಲ್ ಗಾಂಧಿ ಅವ್ರ ಹಿನ್ನಡೆ ಆದ್ರೆ ಅವ್ರಿಗೇನು ಅವರು ಇದು ಇದನ್ನ ಪ್ರಜ್ಞಾಪೂರ್ವಕವಾಗಿ ಪ್ಲಾನ್ಡ್ ವೇನಲ್ಲೇ ಅವ್ರು ಮಾಡಿದ್ದಾರೆ.
ಇನ್ನು ಖರ್ಗೆ ಅವ್ರ ವಿಚಾರ ಬಂದಾಗ ಅವ್ರ ಅರ್ಹತೆ ಬಗ್ಗೆ ಪ್ರಶ್ನೆನೆ ಇಲ್ಲ. ಇದು ಇವ್ರಿಗಿಂತ ಉತ್ತಮವಾದಂಥ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟು ಕಾಂಗ್ರೆಸ್ಗಂತೂ ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಅಂದ್ರೆ ಕರ್ನಾಟಕದ ರಾಜಕೀಯದಲ್ಲಿ ಮತ್ತೆ ಆಡಳಿತದಲ್ಲಿ ಅವ್ರಿಗಿರುವಂತ ಒಂದು ಅನುಭವ, ಆಮೇಲೆ ಅವರು ವಿಧಾನಸಭೆ, ವಿಧಾನ ಪರಿಷತ್, ಆಮೇಲೆ ಲೋಕಸಭೆ, ರಾಜ್ಯಸಭೆ, ನಾಲ್ಕರಲ್ಲೂ ಕೂಡ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿದ್ರು. ಅವರು ಈ ತರದ ಡಿಸ್ಟಿಂಕ್ಷನ್ ಇಡೀ ದೇಶದಲ್ಲೇ ಯಾರಿಗೂ ಇಲ್ಲ. ಆಮೇಲೆ ಅವರು ನಿರ್ವಹಿಸಿದಂತಹ ಎಲ್ಲಾ ಪೋರ್ಟ್ಫೋಲಿಯೋಗಳು, ಅಂದ್ರೆ ಸ್ಟೇಟ್ ಗವರ್ನಮೆಂಟ್ ಇರ್ಬೋದು, ಯೂನಿಯನ್ ಗವರ್ನಮೆಂಟ್ ಇರ್ಬೋದು, ಫಸ್ಟ್ ಅವರು ಲೇಬರ್ ಮಿನಿಸ್ಟರ್ ಆಗಿದ್ರು, ಆಮೇಲೆ ಇದು ಏನು ಇದು ಹೋಮ್ ಮಿನಿಸ್ಟರ್ ಅಂದ್ರೆ ಇಲ್ಲಿ ಸ್ಟೇಟ್ ಗವರ್ನಮೆಂಟ್ ಅಲ್ಲಿ ಹೋಮ್ ಮಿನಿಸ್ಟರ್ ಇಂದ ಹಿಡ್ಕೊಂಡು ಕಂದಾಯ ಖಾತೆ ಎಲ್ಲವನ್ನು ಕೂಡ ಅವರು ನಿಭಾಯಿಸಿ ಅತ್ಯಂತ ಏಬಲ್ ಅಡ್ಮಿನಿಸ್ಟ್ರೇಟರ್ ಅಂತ ಅನಿಸ್ಕೊಂಡಿದ್ದಾರೆ. ಇದು ಅವರ ಅರ್ಹತೆ. ಆದರೆ ಅಲ್ಲಿ ಸವಾಲುಗಳೇನಿದೆ ಅಂತಂದ್ರೆ, ಮೊದಲನೇದಾಗಿ ಇಲ್ಲಿ ಸೌತ್ ಇಂಡಿಯನ್ ಅನ್ನ ಒಬ್ಬ ಸೌತ್ ಇಂಡಿಯನ್ ಅಂದ್ರೆ ದಕ್ಷಿಣ ಭಾರತೀಯ ನಾಯಕನನ್ನ ಉತ್ತರ ಭಾರತೀಯರು ಎಷ್ಟರ ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನೋದು ಒಂದು. ಎರಡನೇದು ಇಲ್ಲಿ 20 ಅಲ್ಲ 30 ಅಲ್ಲ 35 ಇದು ರಾಜಕೀಯ ಪಕ್ಷಗಳು ಅಂದ್ರೆ ಮೈತ್ರಿಕೂಟ ಆಗಿರುವಂತಹ ಒಂದು ದೊಡ್ಡ ಇದು, ಅದರಲ್ಲಿ ವಿಭಿನ್ನವಾದಂತಹ ಒಂದು ಇದು, ಅದು ಎಷ್ಟರ ಮಟ್ಟಿಗೆ ಅವರೆಲ್ಲ ಒಂದು ರೀತಿಯಲ್ಲಿ ಅಂದ್ರೆ ಒಂದು ಒಗ್ಗಟ್ಟಾಗಿ ಒಂದು ಏಕಾಭಿಪ್ರಾಯಕ್ಕೆ ಬಂದು ಈ ನಾಯಕತ್ವವನ್ನು ಒಪ್ಕೊಳ್ತಾರೆ ಅಂತ. ಫಾರ್ ಎಕ್ಸಾಂಪಲ್ ಇದು ಹೇಗೆ ಕಾಣಿಸ್ತಾ ಇದೆ ಅಂದ್ರೆ, ಇದೊಂದು ರೀತಿ ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ ಹಾಗೆ. 1977 ಅಲ್ಲಿ ಇದು ಇಂದಿರಾ ಗಾಂಧಿ ಅವರ ನಾಯಕತ್ವದ ಕಾಂಗ್ರೆಸ್ ವಿರುದ್ಧ ಹೇಗೆ ಜನತಾ ಪಾರ್ಟಿ ನೇತೃತ್ವದ ಒಂದು ಒಕ್ಕೂಟ ಬಂತು, ಮೊರಾರ್ಜಿ ದೇಸಾಯಿ ಅವರನ್ನು ಪ್ರಧಾನಮಂತ್ರಿಯಾಗಿ ಮಾಡಿ ಕೇವಲ ಒಂದೇ ವರ್ಷದಲ್ಲಿ ಆ ಸರ್ಕಾರ ಬಿದ್ದೋಯ್ತಲ್ಲ, ಆ ತರ ಇದಾಗಬಹುದಾ ಅನ್ನೋದು ಒಂದು ಅನುಮಾನ ಸಹಜವಾಗಿದೆ. ಸಮಯ ಮೀರಿತು, ಕ್ಷಮಿಸಿ ಸರ್, ಥ್ಯಾಂಕ್ ಯು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಇದು ಈವರೆಗಿನ ಪ್ರಮುಖ ಸುದ್ದಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.